Assalamu alaikum wa rahmatullahi wabarakatuh. Nande chengai chantu biari bahasa di mundur runtu. Biari bahasa nangke bandu pinne correct aitu mundur nugu telle muskil laut. Pinne oru bishay undu. Ivda putturu ivda ikkade almar undalle angage sariya aitu biari bahasa nakkirikku bandille. Telle era kurdi out. Nanga ninga ore polaidi po. Nanga kurchavande, ninga kurchavande. Apa bashana konugusula bundun tan biarchi. Ah, sabol nanipa, biari bashamundunle. Nanga nanda chingai, MS was on gusaria biari bashamundile. On Malayali, biari basha, mapila basha, adavuru modi basha. Malaya angg amu itu gu Malayali allah imu itu gu nekrik allah amu itu gu Malayali allah imu itu gu nekrik allah general madya ikra ya mesmo dinga telu telu awalnya telu yera awan deh sama si yera undu solat telu eda waktu negoru ninga iude nana illi bandu biari besi beda biari besi Beda, nan heli desalpa. Ya kan tentre, adukku arupu madu orang itu. Samajan teledre, istiketta samajan teledre. Aye, awu ettemar eh, patirin lagu ini heli tar. Nami heli tar eh. Adre Allahu nanu kira itu, nami ini agil lah. Heli orang le heli tar eh. Istu heli beku, astellabanna heli mugis tar eh. Awono Ramanatha Rai Allah ba, awono Allah, awono Rahmat Rai. Untuk heli eser itu orang itu. Nampaknya arjia kiri utle illa. Nau yaud jati darma bahasin. Dewa orang jenma kuti dana. Nampaknya lagu tuntu. Namma nau. Yalla jenaran priti manusia priti madu. Yoto. Undu matanna. Nima mundu heli tinanu. Jati anna priti madu orang sakast mandisik tar. Darma anna priti madu orang sakast mandisik tar. Adre manusia anna priti madu orang sigodilai samadil. Yaitu nama madbeka itu manusia dan priti madu jangan edli itu hurukad beka gitu. Yaitu manusia dan priti madu jangan hurukad beka dan tentu kalabandi deh. Wartaman sandarba yaude visiye duru jati. Ile raja kiyo kuda agen agide. Raja ke vote ke beka gi. Yaitu kelau mandi. Dharma mana upaya madikan. Wedi kelal teve. Raja ke dalle nau edla parishudra agir beku. Rajakya dalli dharma pravesha agbardu, adre rajakya dharma da mulaka agbeku anta heli. Bahusha navella kuda ellavanna naavu gaurayinda naavu kaanbeku. Adre naavu maaduvanta pratiyondu kelasagalu kuda adu innondu samajadavarige mujugara tarattakkanta kelasa agbardu namminda. Namma karyakramagalu innondu dharmadavarannu Kayi bisi kari wanita irbe ikut tiada udah nanya awak leluhur. Dewastan da watar dalil itu mata tertin. Todik kan dalil mana dewastan da Brahma kelas kerja kami itu nanti. Yara adro ni masne teru todik kan da Hindu bandar irba tu Muslim basutu mutelna. Ramanatha Rai bahasa nih gitu untuk kelbe. Nano undu arda mukal gante bahasa mana undu darmika wedh kelle sawar dibagi. Nano dewastan da watar dalil itu. Yen mal masjid yang matar lind matar tene, adanya dewa stana matar lind tu kurang matar tene. Balas cina tu mardu dila. Idu wedi kelly ond bahasa na, inno wedi kelly ond bahasa na. Awerge rajkia dekku, awerge vote bek. Na vote gak gak matar dila. Vote nama mukia lla. Nama manusia tu mukia. Nama ge niti mukia. Nama karya kam mukia. Idu nama Nau, aduh, nau, saidan thi kawagi, jati ati nilaun ondir takkan tu. Nenek bala visua sader. Ii desh dalle, ii desh dalle, yar tapu nann raja ke matar niu, kshamisweko, nannya tabais bar nann nilteni ii desh dalle, unda atyanta dudra rastriya paksha. Nannu nambi dide. Jati ata niluir takkan tu atyanta dudra, jati ati ta rastriya pak raja ke rastriya raja ke paksha itu balista. Durbala jati ati paksha gul sakhestir bod. Durpala jati atau paksiul sakhestir bod. Ini desh dalil, Kanya Kumar Himalaya sebagai untuk balista wad jati atau raja ke paksi untuk itu, aduh nani tertakar paksi antara nanu, nani ke, untuk ishwas, bosha aduk ke, niu, nana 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 abipraya, aduk kaki nanu,
ಒಂದು ಜಾತ್ಯಾತಿ ಸಿದ್ಧಾಂತವನ್ನು ಬಲಿಷ್ಠಗೊಳಿಸಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ನಾನು ಒಂದು ರಾಜಕೀಯ ಪಕ್ಷದಲ್ಲಿದ್ದೇನೆ, ಕಾಂಗ್ರೆಸ್ ಪಕ್ಷದಲ್ಲಿ ನಾನಿದ್ದೇನೆ. ಇವತ್ತು ನಮ್ಮ ಉಸ್ತಾದರು ಮಾತಾಡಿದ್ರು, ನನ್ನ ಎಮ್ ಎಸ್ ಮಾತ್ರ ಹೇಳಿದರು ಏನಂತಂದರೆ ಬಹುಶಃ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ರಮಣಾಥ ರೈ ಇದ್ದಾರೆ. ಹೌದು, ಸಿದ್ದರಾಮಯ್ಯನ ಸರ್ಕಾರ ಬಹುಶಃ ನಿಮ್ಮ ಅಲ್ಪಸಂಖ್ಯಾತರ ನಿಗಮ ಅಂತ ಓದಿದೆ, ಅದರಲ್ಲಿ ಇರ್ತಕ್ಕಂಥ ಎಲ್ಲ ಸಾಲವನ್ನು ಮನ್ನಾ ಮಾಡಿತು. ಒಂದು ವಿಚಾರಲ್ಲ, ಎಷ್ಟೋ ಕೋಟ್ಯಾಂತರ ರೂಪಾಯಿ, ನಾವು ಹೇಳ್ಬೋದು ಸಣ್ಣ ವಿಚಾರ ಅಂತ, ಎಷ್ಟೋ ಕೋಟ್ಯಾಂತರ ರೂಪಾಯಿ ಅಲ್ಪಸಂಖ್ಯಾತ, ಅದೂ ಅಲ್ಲ ಹಿಂದುಳಿದ ವರ್ಗದ ನಿಗಮದ ಸಾಲವನ್ನು ಕೂಡ ಮನ್ನಾ ಮಾಡಿದೆ, ಪರಿಶಿಷ್ಟ ಜಾತಿ ಪಂಗಡದ ಆ ನಿಗಮ ಸಾಲವನ್ನು ಮನ್ನಾ ಮಾಡಿದೆ, ಆಶ್ರಯ ಸಾಲದ ಬಾಕಿ ಇತ್ತು ಒಂದು, ಅದನ್ನು ಕೂಡ ಮನ್ನಾ ಮಾಡಿದೆ. ಎಷ್ಟೋ ಬರ್ಡನ್, ಎಷ್ಟೋ ಒಂದು ಹೊರೆಯನ್ನು ತಗೊಂಡು ಧರ್ಮಾರ್ಥ ಹಾಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ವಿದ್ಯಾಸಿರಿ ಕಾರ್ಯಕ್ರಮ, ಅಲ್ಪಸಂಖ್ಯಾತರಿರ್ಬೋದು ಹಿಂದಿಲ್ಲ ಅವರಿಗೆ ವಿದ್ಯಾಸಿರಿ ಕಾರ್ಯಕ್ರಮ, ಹಾಸ್ಟೆಲ್ ಇಲ್ಲದಿದ್ದರೆ ಹಾಸ್ಟೆಲ್ ಕೊಟ್ಟು ದುಡ್ಡು ಕೊಟ್ಟು ಅವರಿಗೆ ಶಿಕ್ಷಣ ಮುಂದುವರಿಸ್ತಕ್ಕಂಥ, ಇದು ನಾನು ಒಂದು ಮಾತಾಡುವಾಗ ಒಂದು ಮಾತನ್ನು ಹೇಳಿದೆ. ಬಹುಶಃ ಇದು ಭಾಳ ಸುಲಭದ ವಿಚಾರ ಅಲ್ಲ, ಕಷ್ಟದ ವಿಚಾರ ಇದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಭಾಳ ಸುಲಭದಲ್ಲಿ ಆಗುತ್ತದೆ ಅಂತ ಹೇಳ್ತಕ್ಕಂಥದ್ದಲ್ಲ. ಇವತ್ತು ಬಹುಶಃ ಆಕರ್ಷ್ ನಾಜಿಯವರು, ನಮ್ಮ KP ಅಹಮ್ಮದ್ ಅವರು ನನಗೆ 2-3 ಸಾರಿ ಬಂದರು ಈ ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ. ನಾನು KDP ಮೀಟಿಂಗನ್ನು ಇಟ್ಟಿದ್ದೆ, ಒಂದು ತುರ್ತು ಕಾರ್ಯಕ್ರಮವನ್ನು ಬೆಂಗಳೂರು ಹೋಗಲೇಬೇಕು, ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರಿಗೆ ಟಿಕೆಟ್ ತಗೊಂಡಿದ್ದೇನೆ, ನನಗೆ ಆಯಿತು, ನನ್ನ KDP ಮೀಟಿಂಗೂ ಇದೆ. KP ಅಹಮ್ಮದರು, ನಮ್ಮ ದಾರಿಮಿಯವರು ನಿನ್ನೆ ಹೇಳ್ತಿದ್ರು, ನಮ್ಮ MS ಮತ್ತು ದಾರಿಮಿಯವರು ಹೇಳ್ತಿದ್ರು ನೀವೆಲ್ಲ ಬರುವಾಗ ರೈಗಳು ಬರಬೇಕು, ನೀವು ಅವರನ್ನು ಬಹುಶಃ ಎಲ್ಲ ಖಾದರ್ ಬರಬೇಕು, ರೈಗಳು ಬರಬೇಕು, ವಿನಯ್ ಕುಮಾರ್ ಸೊರ್ಕೆ ಬರಬೇಕು, ಪಾನಕ್ಕಾಡ್ ತಂಗಲ್ರನ್ನು ತರಿಸ್ಬೇಕು, ಇವತ್ತು ಕುಂಬೋಲ್ ಅಲಿ ತಂಗಲ್ರು ತರಿಸ್ಬೇಕು ಅವ್ರು ಹೇಳ್ತಾ ಇದ್ರು ನಮ್ಮಲ್ಲಿ. ಮತ್ತು ನಾನು ಜಬ್ಬಾರ್ ಉಸ್ತಾದರು ಕೂಡ ಬರ್ತಾರೆ, ಅಬಿದಾಲಿ ತಂಗಲ್ರು ಕೂಡ ಇರ್ತಾರೆ, ಎಲ್ಲರೂ ಕೂಡ ಪಂಬ್ರಾನ್ ಉಸ್ತಾದರು ಇರ್ತಾರೆ, ಎಲ್ಲರೂ ಇರ್ತಾರೆ ಅಂತ ಹೇಳ್ತಕ್ಕಂಥ ಮಾತನ್ನು ಅವನಿಗೆ ಹೇಳಿದ್ದೆ. ಬಹುಶಃ ಆಗಿದ್ದರೆ ನಾನೊಬ್ಬ ಯಾಕೆ ಬಾಕಿ ಅಂತ ಹೇಳೋದು ನನ್ನ ಮನಸ್ಸಿಗೆ ಬಂತು, ನಾನೊಬ್ಬ ಯಾಕೆ ಬಾಕಿ ಆಯಿತು. ನನಗೆ ಇನ್ನೂ ನನಗೂ ಬೇರೆ ಬೇರೆ ಕಾರ್ಯಕ್ರಮ ಇದು ಅಂತಲ್ಲ, ನಾನು ಮುಕ್ತವಾಗಿ ಇದು ಇದಕ್ಕೆ ಒಂದೇ ಕಾರ್ಯಕ್ರಮ ಬಂದಿದ್ದೇನೆ ಅಂತ. ನನ್ನ KDP ಕಾರ್ಯಕ್ರಮ ನಾನು ಬಿಡ್ಬೋದು, ಇದನ್ನು ಬಿಡ್ಬೋದು ಅದನ್ನು ಬಿಡ್ಬೋದು, ಆದರೆ ಎರಡನ್ನು ಸೇರಿಸಿಕೊಂಡು ನಾನು ಒಂದು ಬಾಡಿಗೆ ವಿಮಾನ ಸಿಗ್ತದೆ, ಈಗ ವಿಶೇಷ ವಿಷಯ ಅಲ್ಲ, ಸ್ವಲ್ಪ ಖರ್ಚು ಆಯಿತು ನನಗೆ, ಅದು ಬೇರೆ ವಿಚಾರ, ನನಗೆ ಖರ್ಚು ಸ್ವಲ್ಪ ಆಯಿತು, ಬಾಡಿಗೆ ಕೊಡಬೇಕು ಆಯಿತು, ಬಾಡಿಗೆ ವಿಮಾನವನ್ನು ಮಾಡಿ ನಾನು ಬಂದಿದ್ದೇನೆ. ಇದು ದಿಸ್ ಇಸ್ ದ ನಾನೊಂದು ಕಮಿಟ್ಮೆಂಟ್ಸ್ಗೆ ಬಂದೆ, ಬಹುಶಃ ನನಗೆ ಸಂತೋಷ ಇದೆ. ಇವತ್ತು ಈ ಸಣ್ಣದ್ದು ಪ್ರದಾನ ಮಾಡ್ತಕ್ಕಂಥ ಸಮ್ಮೇಳನ, ಅವರು ಹೇಳ್ತಾಯಿದ್ರು ನಾನು ಕಿವಿಕೊಡು ಕೇಳ್ತಾ ಇಲ್ಲ ಅಂತ, ಅವ್ರು ಮಾತಾಡುವಾಗ ನಾನು ಕೇಳೋದಿಲ್ಲ ಅಂತ, ಅವ್ರು ನಾನು ಆಚೆ ಹೆಚ್ಚು ನೋಡ್ತಾ ಮಾತಾಡ್ತಿರ್ತೇನೆ, ಆವಾಗ KP ಅಹಮ್ಮದ್ರಿಗೂ ಆಗೋದು ಅದು, ಇವರು ನಮ್ಮ ಹೇಳಿದ್ದೇನೆ ಆದರೆ ರೈಕುಲಿಗೆ ಬಿಗೊಡ್ತಿದ್ದೀರಿ ಅವ್ರ ತಲೆಯಲ್ಲಿ, 6 ಭಾಷೆ ಮಾತಾಡ್ತಾರೆ ಇವರು, ಇವರ ಒಟ್ಟಿಗೆ ಲೌಕಿಕ ವಿದ್ಯಾಭ್ಯಾಸ ಕೊಡ್ತೀವಿ ಇದೆಲ್ಲ ಹೇಳ್ತಾ ಇದ್ರು. ನನಗೆ ಇಲ್ಲಿ ಬಂದ ಮೇಲೆ 10 ಸಾರಿ ಹೇಳಿದರು, ಮನೆಗೆ ಬಂದರೆ 20 ಸಾರಿ ಹೇಳಿದ್ದಾರೆ, ಹೇಳಿದ್ದನ್ನೇ ಹೇಳೋದು ಅಂದರೆ ನಾವು ಕಿವಿಗೊಟ್ಟಿಲ್ಲ ಅಂತ ಅವ್ರ ತಲೆಯಲ್ಲಿ. ಎಲ್ಲವನ್ನು ಕೇಳಿದ್ದೇವೆ, ಒಳ್ಳೆ ಕೆಲಸ ಮಾಡಿದ್ದೀರಿ. ಆದ್ದರಿಂದಾಗಿ ಇನ್ನು ನಾನು ಇನ್ನು ಮಾತಾಡಿ, ನಿಮಗೆ ಒಂದು ಸಂತೋಷಕ್ಕಾಗಿ ಮಾತಾಡಬೇಕು. ಬಹುಶಃ ಇವತ್ತು ಒಂದು ಶಾದಿ ಮಹಲನ್ನು ಕೂಡ ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ. ಬಹುಶಃ ಸರ್ಕಾರ ಇವತ್ತು ದೊಡ್ಡ ಮಟ್ಟದ ಹಣವನ್ನು ಇವತ್ತು ಶಾದಿ ಮಾಲಿಕೆ ಕೊಡ್ತಾ ಇದೆ. ನಾನು ಅನೇಕ ಕಡೆ ಅದರಲ್ಲಿ ಎಲ್ಲರಿಗೂ ಕೂಡ ಯಾರು ಬೇಕು ಅಂತೇಳುವವರಿಗೆ ನಮ್ಮನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಶಾದಿ ಮಾಲಿಕೆ ಕೊಡ್ತಕ್ಕಂಥದ್ದಕ್ಕೆ ನಾವು ಹೆಚ್ಚಿನ ಸಹಕಾರವನ್ನು ಮಾಡಿದ್ದೇವೆ. ಬಹುಶಃ ಎಲ್ಲರಿಗೂ ಒಂದು ಹೆಚ್ಚಿಗೆ ಮಾತಾಡ್ತಾ ಹೋದರೆ ಭಾಷಣ ಶುರು ಆಗಿದೆ, ಈಗ ಕಬರಸ್ಥಾನ ಕೊಡುವಾಗ ಸ್ಮಶಾನ ಕೊಡುವುದಿಲ್ಲ, ರಂಜಾನಿಗೆ ಕರೆಂಟ್ ಕೊಟ್ಟಾಗ ದೀಪಾವಳಿ ಕೊಡುವುದಿಲ್ಲ ಅಂತ ಹೇಳುವ ಜನ ಇದ್ದಾರೆ ಇಲ್ಲಿ ಸಮಾಜದಲ್ಲಿ. ಅದಕ್ಕಾಗಿ ನಾವು ಮಾತಾಡುವ ಜಾಗ್ರತೆ ಮಾಡಬೇಕು ಅಂತ ಜನರು ಸಮಾಜದಲ್ಲಿದ್ದಾರೆ. ಅಂತ ಸಮಾಜದ ಒಂದು ಈ ಜೀವನ ಮಾಡ್ತಕ್ಕಂಥದ್ದು ಇದೆ. ಆದರೆ ಇವತ್ತು ತಾವೆಲ್ಲ ನಾವು ಖಂಡಿತವಾಗಿ ನಮ್ಮ ಮುಕ್ತವಾಗಿ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ತಕ್ಕಂಥದ್ದು ಕೂಡ
ಖಂಡಿತ ಅಗತ್ಯ ಇದೆ. ಆದ್ದರಿಂದಾಗಿ ನಾವೆಲ್ಲ ಬಹುಶಃ ಈ ಒಂದು ಉತ್ತಮ ಕಾರ್ಯದ ಒಳ್ಳೆಯ ಕಾರ್ಯದಲ್ಲಿ ನಾವು ಒಟ್ಟು ಸೇರಿದ್ದೇವೆ. ಬಹುಶಃ ನಿಮ್ಮ ಎಮ್ ಎಸ್ ಮೋದರವರು ಭಾಷಣ ಮಾಡ್ತಾ ಕೆಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಹೌದು, ನಮಗೆ ಸಾಧ್ಯವಾದ ಮಟ್ಟಿಗೆ ನಮ್ಮ ಸಹಕಾರವನ್ನು ಕೊಡಲಿಕ್ಕೆ ಬಯಸ್ತೀನಿ. ನಾನು ಒಂದು ಮಾತನ್ನು ಹೇಳ್ತೀನಿ, ನಾವೆಲ್ಲರೂ ಕೂಡ ಒಂದು ವಿಶಾಲ ದೃಷ್ಟಿ, ನೀವು ನಾವೆಲ್ಲರೂ ಕೂಡ ಒಟ್ಟು ಸೇರಿಕೊಂಡು ಬಹುಶಃ ಒಂದು ಸುಂದರ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಈ ಜಿಲ್ಲೆಯ ಒಂದು ಜಾತ್ಯತೀತ ಶಕ್ತಿಗಳನ್ನು ಬಲಿಷ್ಠಗೊಳಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ನಾವು ಸಹಕಾರ ಮಾಡಬೇಕಾಗಿದೆ. ಯಾವುದೇ ಮತೀಯವಾದಕ್ಕೆ ಮತೀಯವಾದ ಉತ್ತರ ಅಲ್ಲ, ಮತೀಯವಾದಕ್ಕೆ ಜಾತ್ಯತೀತ ನಿಲುವೇ ಉತ್ತರ, ದ್ವೇಷಕ್ಕೆ ಪ್ರೀತಿ ಉತ್ತರ, ದ್ವೇಷಕ್ಕೆ ದ್ವೇಷ ಉತ್ತರ ಅಲ್ಲ, ಪ್ರೀತಿ ಉತ್ತರ. ನಾವು ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದು ಅಂತ ತಿಳ್ಕೊಂಡು ನಾವು ದ್ವೇಷ ಮಾಡುವವರು ಇದ್ದಾರೆ ಅವರನ್ನು ನಾವು ಹೆಚ್ಚು ನನಗೆ ಗಮನಿಸಬೇಡ. ಸಬುರೆಡುಕೋರು ಅಂತ ಹೇಳ್ತಾರಲ್ಲ, ಸಬುರೆಡುಕೋರು ಅಲ್ಲಾಹು ನಮಗೆಲ್ಲ ಖಂಡಿತವಾಗಿ ಅಲ್ಲಾಹುವಿನ ಅನುಗ್ರಹ, ಖಂಡಿತ ದೇವರ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗ್ತದೆ. ನಾವೆಲ್ಲ ಯಾವುದೇ ತೊಂದರೆಗಳು ಬರ್ಬೋದು, ಬಹುಶಃ ಇವತ್ತು ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಸಮಾಜದಲ್ಲಿ ಸಮಸ್ಯೆಗಳು ಖಂಡಿತವಾಗಿ ಇರ್ತದೆ, ಅದು ಇಲ್ಲ ಅಂತೇಳಿ ಇದು ಜಗತ್ತಿನಲ್ಲಿರ್ತಕ್ಕಂಥ ಸಮಸ್ಯೆ ಇವತ್ತು ನಮ್ಮ ಭಾರತದಲ್ಲಿ ಇದೆ ಅಂತ ನಾನು ಹೇಳೋದಿಲ್ಲ. ಅಮೇರಿಕದಲ್ಲಿ ಕೂಡ ಅಸಹಿಷ್ಣುತೆ ಇದೆ. ಭಾರತದ ಅಹಿಷ್ಣಿಷ್ಠ ಇದ್ದ ಕೆಲವು ಜನ ಮಾತಾಡಿದ್ರು, ಇವರು ಮಾತಾಡ್ತಾರೆ ಹಾಗೆ ಹೀಗೆ ಅಂತೇಳಿ ನೋವಾದವರು ಹೇಳ್ತಾರೆ. ಆದರೆ ಇವತ್ತು ಭಾರತಕ್ಕೆ ಸೀಮಿತವಾಗಿಲ್ಲ, ಜಗತ್ತಿನ ಅನೇಕ ದೇಶ ಮುಂದುವರೆದ ಅಮೇರಿಕ ದೇಶ ಇವತ್ತು ಎಲ್ಲ ದೇಶ ಜನರಿಗೆ ಗ್ರೀನ್ ಕಾರ್ಡನ್ನು ಕೊಡ್ತಕ್ಕಂಥ ಒಂದು ದೇಶ, ಅವರ ಪೌರತ್ವವನ್ನು ಕೊಡ್ತದೆ. ಅಲ್ಲಿ ಕೂಡ ಇವತ್ತು ಅಸಹಿಷ್ಣುತೆ ಶುರುವಾಗಿದೆ. ಆದ್ದರಿಂದಾಗಿ ನಾವೆಲ್ಲ ಮತ್ತೊಂದು ಈ ದೇಶ ಜಾಗತಿಕವಾಗಿ ಒಂದು ಜನಾಂಗೀಯ ಘರ್ಷಣೆ ದೇಶ ಅಂತ ಹೇಳ್ತಕ್ಕಂಥದ್ದು ಆಗದೆ ನೋಡಿಕೊಳ್ತಕ್ಕಂಥ ಹೊಣೆಗಾರಿಕೆ ನಮ್ಮದು. ಈ ದೇಶ ಇನ್ನೊಂದು ಬೋಸ್ನೆ ಖಂಡಿತ ಆಗಬಾರ್ದು. ಕೆಲವು ದೇಶದಲ್ಲಿ ಬೇರೆ ದೇಶದ ಪೊಲೀಸರು ಬಂದು ಕೆಲಸ ಮಾಡ್ತಕ್ಕಂಥ ಸ್ಥಿತಿ ಇದೆ ಕೆಲವು ದೇಶದಲ್ಲಿ, ಆ ದೇಶದ ಪೊಲೀಸರಲ್ಲ. ನಾನು ಒಂದು ಮಾತನ್ನು ಹೇಳ್ತೇನೆ ಈ ದೇಶ ಈ ಒಂದು ವೇದಿಕೆಯಲ್ಲಿ, ಇವತ್ತು ಈ ಕುಂಬ್ರದಲ್ಲಿ ಬೇರೆ ದೇಶದ ಅಮೇರಿಕದ ಪೊಲೀಸರು ಬಂದು ಕೆಲಸ ಮಾಡ್ತಕ್ಕ ಸ್ಥಿತಿ ನಮ್ಮ ಊರಲ್ಲಿ ಬಂದರೆ ನಿಮಗೆ ಹೇಗಾಗ್ಬೋದು? ನಿಮಗೆ ಅಷ್ಟೇ ಒಂದು ಪ್ರಶ್ನೆ, ಅದನ್ನು ಬಾರದಂತ ತಡೆಗಟ್ಟಲಿಕ್ಕೆ ನಿಮಗೆಲ್ಲರಿಗೆ ಆಗೈತೆ. ನಮಗೆ ನಿಮಗೆ ಅಲ್ಲಿ ಒಟ್ಟು ಸೇರಿದಾಗ ಅದು ಸಾಧ್ಯವಾಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಆ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡೋ, ಅವನು ಹಾಗೆ ಮಾಡ್ತಾನೆ ಇವನು ಹೀಗೆ ಮಾಡ್ತಾನೆ ನಮ್ಗೆ ಬೇಕಾಗಿಲ್ಲ. ಆ ಕಡೆ ಕೂತವನು ಮನುಷ್ಯ, ಈ ಕಡೆ ಕೂತವನು ಮನುಷ್ಯ, ನಾವು ಮನುಷ್ಯನನ್ನು ನೋಡ್ತೀವಿ ಅನ್ನುವಂಥ ಮನಸ್ಸನ್ನು ಒಂದು ಶುದ್ಧೀಕರಣ ಮಾಡಿ ಇವತ್ತು ನಾವು ದೇವರ ಕೆಲಸ ಮಾಡೋದ್ರ ಜೊತೆಯಲ್ಲಿ ಆತ್ಮ ಶುದ್ಧೀಕರಣ ಕೂಡ ಆಗಬೇಕಾಗಿದೆ. ನಾವು ದೇವಸ್ಥಾನ ಪವಿತ್ರ ಮಾಡ್ತೀವಿ, ಆ ಪವಿತ್ರ ಮಾಡುವ ಕೆಲಸವನ್ನು ಮಾಡ್ತೇವೆ. ನಮಗೆ ವೈದಿಕ ವಿಧಿವಿಧಾನಗಳ ಪ್ರಕಾರ ಉಸ್ತಾದರು ಆ ಕೆಲಸವನ್ನು ಮಾಡ್ತಾರೆ. ಆದರೆ ಆತ್ಮದ ಬ್ರಹ್ಮಕಲಶ, ಆತ್ಮದ ಪರಿಶುದ್ಧೀಕರಣ ಮಾಡುವವರು ಯಾರು? ಆತ್ಮದ ಪರಿಶುದ್ಧೀಕರಣ ಆದಾಗ ಮಾತ್ರ ಒಂದು ಸುಂದರ ಸಮಾಜ ನಿರ್ಮಾಣ. ನಮ್ಮ ಮನಸ್ಸು ಶುದ್ಧ ಮಾಡಬೇಕು, ನಮ್ಮ ಮನಸ್ಸು ಶುದ್ಧ ಮಾಡಬೇಕು. ಆ ಮನಸ್ಸನ್ನು ಶುದ್ಧ ಮಾಡತಕ್ಕ ಕೆಲಸವನ್ನು ನಾವು ನೀವೆಲ್ಲರೂ ಮಾಡುವ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಒಂದೆರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ವಾಕರ್ದವಾನ ಅಲ್ಹಮದಿಲ್ಲ ರಬ್ಬಿಲ್ ಆಲಮಿ. ನಮಸ್ಕಾರ.